ದಿವಸ ಇದು ಶುಭೋದಯದ ದಿವಸ ದಧಿಸುತ್ತದಿಂದ ಮೆರೆಯುತ್ತಿದೆ ಮಂಗಳ ನಿವಾಸ ಮಧುವಣಿಗರನು ನೋಡುವೆನು ಮಧುವಣಿಗರನು ನೋಡುವೆನು ಆ ಆ ಆ ಮಧುವಣಿಗರನು ನೋಡುವೆನು ಮೊದಲಿಂದೆಳಗಲಿದೆ ಕಲ್ಯಾಣ ಈ ದಕ್ಷ ಲೋಕದಲ್ಲಿ ಈ ದಕ್ಷ ಬ್ರಹ್ಮ, ನಿನ್ನ ಸುತೆಯರ ಮನೋರಥ ಎಂಬ ತಂಗಾಳಿಯು ಕಲ್ಯಾಣ ಮಂಟಪದ ಸ್ವಸ್ತಿವಾಚಕವನ್ನು ಎಚ್ಚರಿಸುತ್ತಿದೆ. ಆದ್ದರಿಂದ ನೀನು ಮಾಡುತ್ತಿರುವ ಕನ್ಯಾದಾನದಿಂದ ಅನೇಕ ಯಜ್ಞಫಲಗಳನ್ನು ಗಳಿಸಿಕೊಂಡು ಸುಖವಾಗಿ ಬಾಳು. ಕಲ್ಯಾಣವಾಯಿತಿ ಕಲ್ಯಾಣ ಮಂಟಪ ಬ್ರಹ್ಮಚಾರ್ಯ ದರ್ಶನದಿಂದ ಒಡುದೇವ ನಿಮ್ಮ ಆಗಮನದಿಂದ ನನ್ನ ಪುತ್ರಿಯರ ವಿವಾಹ ಮಂಟಪವು ಪವಿತ್ರವಾಯಿತು. ಸಾರ್ಥಕವಾಯಿತು ನಿನ್ನ ಜನ್ಮ ದಕ್ಷ ಬ್ರಹ್ಮ. ಅನೇಕ ಚಿನ್ನದ ಬೊಮ್ಮೆಗಳನ್ನು ಮಾಡಿದ ವಿಶ್ವಕರ್ಮ ದೇವನು ಅವುಗಳನ್ನು ಕೂಡಿಟ್ಟ ದಿವ್ಯ ಕಲಾಮಂದಿರದಂತೆ ಕಾಣುತ್ತಿರುವುದಾ ನಿನ್ನ ಈ ಜಾತಿಯರ ಕಲ್ಯಾಣ ಮಂಟಪ. ಮಿಗಿಲಾಗಿ ದೇವಶಿಲ್ಪಿಯು ಅನೇಕ ಆದಿಶಕ್ತಿಯರನ್ನು ನಿರ್ಮಿಸುವಂತೆ ಕಾಣುತ್ತಿರುವರ ನಿನ್ನ ಬಹುಮಂದಿ ಪುತ್ರರು. ಅಲ್ಲದೆ ಅಲ್ಲಿ ಕುಳಿತಿರುವ ಶಿವಭಕ್ತಿ ಶಿಖಾಮಣಿಯಾದ ದತೀಚ ಋಷಿಯೇ ಮೊದಲಾದ ಋಷಿಗಳಿಂದ ಕೂಡಿದ ನಿನ್ನ ಪುತ್ರರ ಕಲ್ಯಾಣ ಮಂಟಪದ ಸೊಬಗನ್ನು ಏನೆಂದು ಹೇಳಲು ಇನ್ನು ತಡಬೇಕೆ ದಕ್ಷ ಬ್ರಹ್ಮ. ಆ ಮೂರು ಮೂರ್ತಿಗಳನ್ನು ಮುಂದಿಟ್ಟುಕೊಂಡು ನಿನ್ನ ಮಕ್ಕಳಿಗೆ ವಿವಾಹ ಮಾಡು. ಬ್ರಹ್ಮಚಾರಿ ನೆರದರಿ ಸುರಗಂಧರ್ವರು ನನ್ನ ಮುದ್ದು ಮಕ್ಕಳ ವಿವಾಹ ಮಂಟಪಕ್ಕೆ ಇದೊಂದು ಈ ದಕ್ಷ ಬ್ರಹ್ಮನ ಜಾಮಾತ ಭಾಗ್ಯ. ಮುಂದುವರಿ ದಕ್ಷ ಬ್ರಹ್ಮ. ನಿನ್ನ ಮಕ್ಕಳ ಕಾರ್ಯದಲ್ಲಿ ಕಳವೆತ್ತ ರಾಜಹಂಸನೆಯ ಮರಿಗಳಂತೆ ರಾರಾಜಿಸುತ್ತಿರುವ ನಿನ್ನ ಮುದ್ದು ಮಕ್ಕಳ ಮಂಗಳಸೂತ್ರಕ್ಕೆ ಮಂಗಳವಾಗಲಿ. ಸಂತೋಷಭರಿತನಾದನು ನಿಮ್ಮ ಆಶೀರ್ವಾದ ಬಲದಿಂದ. ಒಡುದೇವ ಮಧುವಣಿಗರನ್ನು ಮಾತನಾಡಿಸುವನು. ಆಗಬಹುದು. ಹೆಸರಾಂತ ಋಷಿಗಳು ಸರ್ವೇಶ್ವರನೆಂದು ಹೊಗಳುತ್ತಿರುವರ ಆ ಪರಶಿವನನ್ನು ಅವನಲ್ಲವೇ ನನ್ನ ಮುದ್ಮಗಳಾದ ಸತಿಗೆ ಮಧುವಣಿಗನಾಗಬೇಕು. ಈ ವಿಚಾರದಲ್ಲಿ ನಿಮ್ಮ ಅಭಿಪ್ರಾಯವೇನು ಭೃಗುದೇವ? ಅವನಾನು ಸರ್ವೇಶ್ವರನು ಅಥವಾ ನಿನಗೆ ಜಾಮಾತನು? ಅದೊಂದು ವಿಷಯವು ನನಗೆ ತಿಳಿಯದು. ಸಕಲ ಸುರಗಂಧರ್ವರಿಗೆ ಅಧಿಪತಿಯಾಗಿ ರಾಜಸಾದ ವೇದಗಳಿಗೆ ದೇವನಾಗಿ ಅನೇಕ ಬ್ರಹ್ಮಯೋಗಿಗಳಿಗೆ ಬ್ರಹ್ಮನಾಗಿ ಸಕಲ ಲೋಕಾಂಗಳ ಪ್ರಜಾಪ್ರಭುತ್ವಕ್ಕೆ ಪ್ರತಿನಿಧಿಯಾಗಿ ಬೆರೆತಿರುವ ನಿನ್ನ ಅವಿಷ್ಟವೇ ನನ್ನ ಅವಿಷ್ಟ.
ಸೋಂತಿಯಿಂದ ನೀ ನೋಡು ಭೃಗುದೇವ, ನನ್ನ ಸಕಲ ಕಾರ್ಯಗಳನ್ನು ಆಲೋಚಿಸುವಾಗ ನೀನಾಗಿರುವೆ ನನಗೆ ಕಾರಣಕರ್ತನಾದ ಭೃಗುದೇವ. ಅಲ್ಲದೆ ನನ್ನ ಪಂಚಭೂತ ಕರ್ಮದ ಅನುಬಂಧವನ್ನು ನುಗ್ಗೊತ್ತಿ ಕಳೆಯುವಾಗ ನೀನಾಗಿರುವೆ ನನಗೆ ಮೋಕ್ಷಪತಿಯಾದ ಗುರುದೇವ. ಆದ್ದರಿಂದಲೇ ನೀನಲ್ಲದೆ ನನಗೆ ಮತ್ತಾರು ಹಿತೈಷಿಗಳು? ಆಲೋಚಿಸಿ ದಕ್ಷ ವೀರ, ನಾನು ನಿನ್ನ ಹಿತೈಷಿ ಆದನು ನಿನ್ನ ಅಂತರಂಗದ ಆಲೋಚನೆ ಮನೆಯಲ್ಲಿ. ಇದೀಗ ದಕ್ಷ ಮಂದಿರವು ಅನೇಕ ವೈಭವದ ಸಿರಿಯಾಗಿರುವುದು. ಆದ್ದರಿಂದಲೇ 3 ಲೋಕದ ಸಿರಿ ಸಂಪತ್ತಿನಿಂದ ಕೂಡಿದ ಈ ನನ್ನ ಮನೆಯಲ್ಲಿ ಕಾರ್ಯವನ್ನು ಆಗ ಮಾಡಬೇಕು. ಕಾರ್ಯವನ್ನು ನೆರವೇರಿಸು. ನಿನ್ನ ಸುತೆಯರ ಕಲ್ಯಾಣವನ್ನು ಘನಗಂಭೀರದಂತೆ ಶಾಂತವಾಗಿ ರಂಜಿಸುತ್ತಿರುವ ಈ ನಿನ್ನ ಮಂದಿರದ ಸರದಿಯಲ್ಲಿ ಈ ಚಾಡಲ ನಿನ್ನ ಸುಪುತ್ರಿಯರು. ಆಜ್ಞೆ. ತಥಾಸ್ತು. ಬಾ ಶಂಕರ ಬಾ. ನನ್ನ ಸುಜಾತೆಯರ ವಿವಾಹ ಮಂಟಪದಲ್ಲಿ ನಿನಗುಂಟು ಒಂದು ಅಗ್ರಸ್ಥಾನ. ದಯಮಾಡಿ ಇದಕ್ಕೆ ಸಮ್ಮತಿಸುವೆಯಾ ಸಾಂಬಶಿವ? ನನಗುಂಟು ದಕ್ಷ ಜಾತಿಯರಲ್ಲಿ ಪ್ರೇಮ. ಅದ್ಯಾವ ಸುತ್ತು ನಿಲುವಳು ನನ್ನ ಪ್ರಣಯ ಪ್ರೇಮಕ್ಕೆ ದಕ್ಷಪತಿ. ಅವಳೇ ನನ್ನ ಕಿರಿಯ ಮಗಳು ಸತಿ ಎಂಬ ಸುರ ಸುಂದರಿ. ಸಂತೋಷವಾಯಿತೇ ಸಾಂಬಶಿವ? ಸತಿಗಾಗಿ ನಾ ಬಂದೆ ನಿಮ್ಮಲ್ಲಿನ ವಿವಾಹ ಮಂಟಪಕ್ಕೆ. ಸತಿ ಎಂದರೆ ಮನ ಹಿಗ್ಗುವುದು. ಸತಿಯಾದಳ ಕೈಲಾಸಕ್ಕೆ ರಾಣಿ. ದಕ್ಷಪತಿ, ಅಮರ ತೇಜದಿ ಮೆರೆಯುವ ಅಮರ ತೇಜದಿ ಮೆರೆಯುವ ಸಮುದಯ ಸೌಭಾಗ್ಯಂದಿದೆಯ ಸೇವಾ ದಕ್ಷ ಲೋಕವಿದೋ. ಅಮಿತ ಗುಣವತಿಯ ನಿಪಸತಿ ಅಮಿತ ಗುಣವತಿಯ ನಿಪಸತಿ ಸಮವಿಲಾಸದ ಕೀರ್ತಿ ಅಮರ ಲೋಕದ ಜ್ಯೋತಿ. ದಕ್ಷಪತಿ, ಅಮರ ಲೋಕ ಜ್ಯೋತಿಯಾದಳು ಸತಿಯಮ್ಮ ನಿನ್ನ ಮಗಳು. ಅದನ್ನು ವಿವೇಕಿಸಿದ ನೀನೇ ಭಾಗ್ಯಶಾಲಿ. ಧನ್ಯನಾದನು ಜನಾರ್ದನ, ಧನ್ಯನಾದನು. ದಕ್ಷದೇವ, ದಕ್ಷೇಂದ್ರ ದುರಧೀರ ಗುಣ ಸಾಂದ್ರನೇ ದಕ್ಷಾಧಿಪತಿ ದೇವನೇ. ದಕ್ಷದೇವ, ದಕ್ಷೇಂದ್ರ ದುರಧೀರ ಗುಣ ಸಾಂದ್ರನೇ ದಕ್ಷಾಧಿಪತಿ ದೇವನೇ. ದಕ್ಷದೇವ, ಅಕ್ಷ ಸುಮಾಲಗೆ ದಕ್ಷತೆಯಿಂದಲೇ ಅಕ್ಷ ಸುಮಾಲಗೆ ದಕ್ಷತೆಯಿಂದಲೇ ಶಾಂತತೆಯ ಸಂಭವಿಯ ಕರುಣಿಸು. ದಕ್ಷದೇವ, ಶಾಂತತೆಯ ಸಂಭವಿಯ ಕರುಣಿಸು ನೀ. ಶಾಂತತೆಯ ಸಂಭವಿಯ ಕರುಣಿಸು ನೀ. ದಕ್ಷೇಂದ್ರ ದುರಧೀರ ಗುಣ ಸಾಂದ್ರನೇ ದಕ್ಷ
ದಕ್ಷಾಧಿಪತಿ ದೇವನೇ ಅಕ್ಷಸೆಯಿಂದಲೇ ಬೀಸಿ ಚಲಾಸತೆ ಅಕ್ಷಯ ದೇವನ ಬೀಸಿಸಿ ನೋಡೆ ಅಕ್ಷಸೆಯಿಂದಲೇ ಬೀಸಿ ಚಲಾಸತೆ ಅಕ್ಷಯ ದೇವನ ಬೀಸಿಸಿ ನೋಡೆ ದಕ್ಷಾನಿನಿಯೋ ಅಕ್ಷಸುಮಾಲಗೆ ದಕ್ಷಾನಿನಿಯ ಅಕ್ಷಸುಮಾಲಗೆ ಬಾಸುರದಿನ್ ಬಾಸಿಕದಿನ್ ಭಾವಿಸಿ ನೋಡೆ ಬಾಸುರದಿನ್ ಬಾಸಿಕದಿನ್ ಭಾವಿಸಿ ನೋಡೆ ಬಾಸುರದಿಂ ಬಾಸಿಕದಿಂ ಭಾವಿಸಿ ನೋಡೆ ದಕ್ಷೇಂದ್ರ ದುರಧೀರ ಗುಣ ಸಾಂದ್ರನೇ ದೇವ ದಕ್ಷಾಧಿಪತಿ ದೇವನೇ ಪತಿ ದೇವನೇ ಪತಿ ದೇವನೇ ದಕ್ಷದೇವ ನಿನ್ನ ಸುತೆ ಸತಿ ಎಂಬ ಲೋಕಮಾತೆಯ ಮುನ್ನೋಟವು ಗಾಜಿನ ಕಂಬಕ್ಕೆ ರಸವನ್ನು ತುಂಬಿದಂತೆ ಮನೋಹರವಾಯಿತು. ಆದ್ದರಿಂದ ಶಿವಸತಿಯವರೊಂದಾಗುವ ಈ ಭಕ್ತಿಯನ್ನು ಈ ಜಗತ್ತಿಗೆ ಅರಳಿದ ನೀನಲ್ಲವೇ ಭಾಗ್ಯಶಾಲಿ. ಇದೆಲ್ಲ ಮೂರು ಮೂರ್ತಿಗಳಾದ ನಿಮ್ಮೆಯ ಕರುಣ. ಬ್ರಹ್ಮನ ಮಾತನ್ನು ಕೇಳಿದೆಯಾ ಜಲ ಬ್ರಹ್ಮ? ಸಾಕ್ಷಾದೇವ ಯನಿ ವೈಭವವು ದಕ್ಷಲೋಕದ ಸಂಭ್ರಮವು ಯನಿ ವೈಭವವು ಯನಿ ವೈಭವವು ದಕ್ಷಲೋಕದ ಸಂಭ್ರಮ ಯನಿ ವೈಭವವು ಮತ್ತು ರತ್ನಗಳಿಂದ ಕೂಡಿದ ದಕ್ಷಲೋಕದ ಸಂಭ್ರಮ ಯನಿ ವೈಭವವು ದಕ್ಷಲೋಕದ ಸಂಭ್ರಮ ಯನಿ ವೈಭವವ ಮತ್ತು ರತ್ನಗಳಿಂದ ಕೂಡಿದ ದಕ್ಷಲೋಕ ಸಂಭ್ರಮವು ಯನಿ ವೈಭವವ ಯನಿ ವೈಭವವ ಯನಿ ವೈಭವವ ಕರುಣವೇನು ದಕ್ಷ ದೇವ ಆಕಾಶದಿಂದ ಬೀಳುವ ಪುಷ್ಪ ವೀಣೆಯಂತೆ ಆ ಕರುಣವು ನಿಮ್ಮಿಂದ ಹೊರ ಬೀಳಬೇಕು ಏ ಗಂಧರ್ವರಿಗೆ. ಹೌದು, ಇಲ್ಲಿ ಗಂಧರ್ವ ಪತಿಯಾದ ವಸುಂಧರನಿ, ನನ್ನ ಅನೇಕ ಪುತ್ರಿಯರಲ್ಲಿ ಬಹು ಸೊಬಗಿನಿಂದ ಮೆರೆಯುತ್ತಿರುವ ಪದ್ಮದೇವಿಯನ್ನು ವಿವಾಹ ಮಾಡಿಕೊಂಡು ಸುಖವಾಗಿ ಬಾಳು. ಈಡೇರಿದ್ದನ್ನ ಮನದಾಸೆ. ಆ ಪದ್ಮದೇವಿಯಲ್ಲಿ ಅದ್ಯಾವ ಸಂಬಂಧದ ಪ್ರೇಮವು ನನ್ನ ಹೃದಯದಲ್ಲಿ ಸುತ್ತಿಗಟ್ಟಿ ನಲಿದಾಡುತ್ತಿರುವುದು. ಸ್ಥಿರನಾಗು ನಿನ್ನ ಮನದಾಸೆಯಲ್ಲಿ ಗಂಧರ್ವಜ್ಜ. ಅಲ್ಲದೆ ಅಲಂಕರಿಸು ನಿನ್ನ ಮನದಾಸೆ ಎಂಬ ದಿವ್ಯ ಪೀಠದಲ್ಲಿ. ಪಣೆ ಮಧುವಣಿಗನಾಗು ಚಂದ್ರಮ. ಮಧು ಒಣಗತನವನ್ನು ಮನವೆತ್ತು ಸಾರುತ್ತಿದೆ ಈ ದಕ್ಷ ಲೋಕದಲ್ಲಿ. ಆ ಭಾಗ್ಯವನ್ನು ನೀವು ತಾನೇ ಕರುಣಿಸಬೇಕು ದಕ್ಷದೇವ. ಜವಮಾತನಾಗು ದಕ್ಷ ಲೋಕಕ್ಕೆ ಕುಮುದ ಮಿತ್ರ. ನಿನಗಾಗಿ ಜನಿಸಿರುವಳ ರೋಹಿಣ ದೇವಿ. ಅಲ್ಲದೆ ನನ್ನ ಇನ್ನುಳಿದ 27 ಮಂದಿ ಪುತ್ರಿಯರನ್ನು ವಿವಾಹ ಮಾಡಿಕೊಡುವೆನು. ಕುಡಿ ಏರಿತೆನ್ನ ಮನದಾಸೆ. ಒಂದಾರವಲ್ಲಿ ಹಸುರೆಂಬ ತೆರೆಯಂತೆ ಒಂದಾದ ಪ್ರಣಯ ಪ್ರೇಮವು ಅದೇಕೆ ಹಲವಾರು ಅಂಗಾಂಗಗಳಾಗಿ ಪರಿಣಮಿಸಿತು. ಪ್ರಣಯ ಒಂದು, ಪ್ರೇಮ ಹಲವಾರು, ಅಂಗ ಅನಂತ ರೂಪು. ಇದು ನಿನಗೆ ಜ್ಞಾಪಕದಲ್ಲಿರಲಿ ಚಂದ್ರಮ. ನನ್ನ ಪ್ರೇಮ ಪುತ್ರಿಯರಲ್ಲಿ ಸಮಾನ ಧರ್ಮವಿರಬೇಕು. ಅಲ್ಲದೆ ದಗದಹಿಸಲ್ ಕಾಲಾಗ್ನಿಯಂ ದಗದಗಿಸಿ ಮೆರೆಯಲ್ ಭಯಂಕರ
ಶಂಕರ ಭೈರವಿಯ ಸೂಲದಿ ದಗದಗಿಸು ಈ ದಕ್ಷ ವೀರನ ದಗದಗಿಸು ಕೋಡ ಪ್ರತಿಜ್ಞೆಯಂ ಸೋಯಿರಿಸು ಕುಮುದ ಮಿತ್ರ ಇದೇ ಈ ದಕ್ಷ ಬ್ರಹ್ಮನ ಗಾಢವಾದ ಪ್ರತಿಜ್ಞೆ. ದಕ್ಷದೇವ, ನೀನಲ್ಲವೇ ದೇವತೆಗಳಲ್ಲಿ ವಿವೇಕಶಾಲಿಯು. ಆದ್ದರಿಂದ ದೇವದೇವನಾದ ಪರಶಿವನನ್ನು ನಿನ್ನ ಜಾಮತನಾಗಿ ಮಾಡಿಕೊಂಡು ನಿನ್ನ ಕೃತಜ್ಞತೆ ಅರ್ಪಿಸು. ತವ ಫಲವಿನ ಮೆರೆಯುವ ಸಮಾನ ತವ ಫಲವಿನ ಮೆರೆಯುವ ಸಮಾನ ಸುರನ ಮಾತಿಗೆ ಬೆದರುವ ಯಾಕೆ ಸುರನಿಗೆ ಸರಿಸಾಟಿಯೇ ಬೆದರುವ ಯಾಕೆ ಸುರರು ನನಗೆ ಸರಿಸಾಟಿಯೇ ಸಮನಾದಿ ಹರೈತರೆ ಎಲ್ಲನಿಗೆ ಸಮನಾದಿ ಹರೈತರೆ ಎಲ್ಲನಿಗೆ ಸುರರ ಗೆಲ್ಲುವೆ ಸುಲಭದಿಂದಲೇ ಸುರರ ಗೆಲ್ಲುವೆ ಸುಲಭದಿಂದಲೇ ತವ ಫಲವಿನ ಕರೆಯುವ ಸಮಾನ ನಾನು ದರೆಯೊಳಗೆ ಸುರರ ಮಾತಿಗೆ ಬೆದರುವ ಯಾಕೆ ಸುರರು ನನಗೆ ಸರಿಸಾಟಿಯೇ ಸುರರ ಮಾತಿಗೆ ಬೆದರುವ ಯಾಕೆ ಸುರರು ನನಗೆ ಸರಿಸಾಟಿಯೇ ಸಮನಾನಿಯ ರೈತರ ಎಳ್ಳನಿಗೆ ಸಮನಾನಿಯ ರೈತರ ಎಳ್ಳನಿಗೆ ಸುರರ ಗೆಲ್ಲುವೆ ಸುಲಭದಿಂದಲೇ ಸುರರ ಗೆಲ್ಲುವೆ ಸುಲಭದಿಂದಲೇ ತವ ಫಲವಿನ ನೆರೆಯುವ ಸಮಾನ ನಾನು ಸುರರೊಳಗೆ ಯಾರಿಂದ ಯಾರಿಗೆ ದ್ರೋಹಿ? ದೇವತೆಗಳ ಮಾತನ್ನು ನಂಬಬೇಡ ದಕ್ಷ ವೀರ. ಬ್ರಹ್ಮನು ಹಳೆ ದಿನದ ವೈನಿಕ, ಈ ಜನಾರ್ದನನು ಮಾಯಾವಿ. ಇವರುಗಳ ಮಾತನ್ನು ನಂಬಬೇಡ ದಕ್ಷ ವೀರ. ನಂಬಿದರೆ ನಂಬು, ನಂಬದಿದ್ದರೆ ಬಿಡು. ಜನಾರ್ದನ, ನಿನ್ನ ಮಾಯಾ ಜಲವು ನನ್ನಲ್ಲಿ ಲಭಿಸದು. ಶಾಂತನಾಗು ಭೃಗುದೇವ, ಅದು ನಿನಗೆ ಮುಂದೆ ಗೊತ್ತಾಗುವುದು. ದೇವತೆಗಳಿಂದ ಗೊತ್ತಾದ ವಿಷಯವಿಲ್ಲ ಈ ದಕ್ಷ ಲೋಕದಲ್ಲಿ. ಕಾಲವು ಸಮೀಪಿಸಿತು. ನಾಗಸರ್ಪದ ರಕ್ತದ ಹೆಡೆಯಂತೆ ದೇವನಾರಿಯರು ಹಾರತಿ ನೆತ್ತಿ ಶಿವಶಕ್ತಿಯಲ್ಲಿ ಒಂದಾಗುತ್ತಿರುವರು, ಕಲ್ಯಾಣದಲ್ಲಿ ಒಂದಾಗುತ್ತಿರುವರು. ಎಲ್ಲರೂ ಶಾಂತಿ ರೀತಿಯಿಂದ ವರ್ತಿಸಬೇಕು. ಶಿವಭಕ್ತ ಶಿಖಮಣೆಯಾದ ದದೀಚಿ ಮೂರ್ತಿ, ನಿಮ್ಮ ಶುಭ ಮಾರ್ತಕ್ಕೆ ನಮಸ್ಕರಿಸುವೆನು. ಸೌಭಾಗ್ಯ ಶಾಲಿನೇರಿ ಮದುವಣಿಗಿತ್ತಿಯರ ಮುದ್ದಾದ ಹಸ್ತು ಹೂಮಾಲೆಗಳಿಂದ ರಂಜಿಸಲಿ. ಓ ಸುವರ್ಣ ಸುಚಿತ ಶೋಭಿತ ಮೇಲೆ ಶೋಭಿಸುತ್ತಿರುವ ನಿಮ್ಮ ಪ್ರಣಯ ಪ್ರೇಮಿಗಳ ಕೊರಳಿನಲ್ಲಿ ರಂಜಿಸಲಿ ಪ್ರೇಮದ ಹೂಮಾಲೆ. ಇದರಲ್ಲಿ ಸತಿಯೇ ಮೊದಲನೇ ಸುತೆ. ಫಲಿಸಿತು ಒಲವಿನ ಪೂಜಾ ಫಲ ನರನಿಂದ ನುಡಿದು ಬಂದೆ ಕಂಕಣಬಲ. ಫಲಿಸಿತು ಒಲವಿನ ಪೂಜಾ ಫಲ.
ಸಮುದಾಯ ಈ ತನುಜಯರ ಮಮತಿಸುವ ಬಾಲೆಗಳು ಕರೆದಿ ಮೆರೆಯುತ್ತಿದ್ದ ಪರಮ ವಿನೋದ ಮಧುರ ಸುರ ಸಮುದಾಯ ಸುಂದರ ಹರಿಹರ ವಸುಂದರ ಸುಧಾಕರ ಭೃಗುವರದ ದಿನಿಕರ ಮಂದಿರ ದಿನಕರ ಪೊಳೆವ ಸಕಲ ಕಲಾ ಧರ ಕರ ಬೆಸವ ಬೋಧ ಪರಮ ವಿನೋದ ಮಧುರ ಸುರ ಸಮುದಾಯ ಜಯಿಸುವ ಸುರ ಮಧುವಣಿಗರ ಶಿಬಿರ ಜಯಿಸುವ ಸುರ ಮಧುವಣಿಗರ ಶಿಬಿರ ಗದ ತುರುಕ ವಿಧ ವಿಧ ತೆರೆ ಮಧುರ ಭೂಮಿಯೊಳಗಿದ್ದು ಬೆಳಗುವ ಪರಿವಿಭವ ರಸಿಕರನ್ನು ಭ್ರಮೆಗೊಳಿಸುವ ತೆರ ಸುರ ಸುಮಧುರ ನಿಲಯವಿದ್ ಮನಗೆ ಮುದವ ಕೊಡುವ ಸಮುದ ಪರಿಮ ವಿರಾಜಿಸುವ ರಸಿಕರ ಘನ ವಿಭವ ಶುಭೋದಯ ಶುಭ ದಿನಕ್ಕೆ ಸಮುದಯ ಶುಭೋದಯ ಶುಭ ದಿನಕ್ಕೆ ಸಮುದಯ ಶುಭೋದಯ ಶುಭ ದಿನಕ್ಕೆ ಸಮುದಯ ಪರಮ ವಿನೋದ ಮಧುರ ಸುರ ಸಮುದಾಯ ಕನಕಾಗಿ ಪರಶಿವನು ನಿನಗಾಗಿ ಕುಳಿತಿರುವ ಕನಕಾಗಿ ಪರಶಿವನು ನಿನಗಾಗಿ ಕುಳಿತಿರುವ Thank you.